ಸೊ ಹೇ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಮೈಕ್ರೋವೇವ್ನ ಯಾವ ರೀತಿ ಸೌಂಡ್ ಬರ್ತಾಯಿದೆ ಇಶ್ಯೂ ಅಂತ ಅಂದರೆ ಯಾವ ರೀತಿ ನಾವು ಚೆಕ್ ಮಾಡ್ಬೋದು, ಯಾವ ರೀತಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾಯ್ಸ್ ಅಂದರೆ ತುಂಬ ನಾಯ್ಸ್ ಅಂತ ಬರುತ್ತೆ ಮೈಕ್ರೋವೇವ್ನಲ್ಲಿ. ಅದನ್ನು ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮದು ಸಬ್ಸ್ಕ್ರೈಬ್ ಮಾಡ್ಬೋದು, ಲೈಕ್ ಮಾಡೋದು, ಸಪೋರ್ಟ್ ಮಾಡ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಸೌಂಡ್ ಬರುತ್ತೆ ಅಂತ. ಫ್ರೆಂಡ್ಸ್, ಈ ಮೈಕ್ರೋವನ್ನು ಓಪನ್ ಮಾಡಿ ಚೆಕ್ ಮಾಡೋಣ ಯಾವ ರೀತಿ ಸೌಂಡ್ ಬರ್ತಿದೆ ಅಂತ ಚೆಕ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಸ್ಕ್ರೂಸ್ಗಳೆಲ್ಲ ಓಪನ್ ಮಾಡಿಬಿಟ್ಟು ಕ್ಯಾವಿಟಿ ಓಪನ್ ಮಾಡೋಣ. ನೋಡ್ತಾ ಇರುವಂಥ ಫ್ರೆಂಡ್ಸ್, ಈ ಸೌಂಡ್ ಯಾವ ರೀತಿ ಬರ್ತಾಯಿದೆ ಅಂತ ಈಗ ಸ್ಟಾರ್ಟ್ ಮಾಡಿ ಚೆಕ್ ಮಾಡೋಣ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಫ್ಯಾನ್ ಮೋಟ್ರಲ್ಲಿ ಸೌಂಡ್ ಬರ್ತಾಯಿದೆ. ಯಾಕೆ ಬರ್ತಾಯಿದೆ? ಮೋಟ್ರ್ ಹಾಳಾಗಿದೆ, ನೋಡಿ ಇವಾಗ ಫ್ಯಾನಲ್ಲಿ ಫ್ಯಾನಲ್ಲಿ ಏನಾದರೂ ಡಸ್ಟ್ ಪಾರ್ಟಿಕಲ್ಸ್ ಏನಾದರೂ ಕೂತು ಅಂದರೆ ತುಂಬ ಸೌಂಡ್ ಬರುತ್ತೆ. ಸೊ ಫ್ಯಾನ್ ಮೋಟ್ರನ್ನ ಓಪನ್ ಮಾಡಬೇಕಾಗತ್ತೆ. ಓಪನ್ ಮಾಡಿಬಿಟ್ಟು ಅದನ್ನು ಡಸ್ಟ್ ಪಾರ್ಟಿಕಲ್ಸ್ನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಕ್ಲೀನ್ ಮಾಡ್ಕೊಂಡ ನಂತರ ನಿಮಗೆ ಈ ಸೌಂಡ್ ಇಶ್ಯೂನ ಕ್ಲೀನ್ ಆಗುತ್ತೆ, ರಿಸಾಲ್ವ್ ಆಗುತ್ತೆ. ಸೊ ಟೆಕ್ನಿಷಿಯನ್ ಬಂದುಬಿಟ್ಟು ಏನಾದರೂ ಹೇಳ್ತಾರೆ ಅದು ಹೋಗಿದೆ ಇದು ಹೋಗಿದೆ ಅಂತ. ಸೊ ಬಟ್ ನಿಮಗೆ ನಾಲೆಜ್ ಇರಲಿ ಅಂತ ಈ ಒಂದು ವಿಡಿಯೋನ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಕ್ಲಿಯರ್ ಸೌಂಡ್ ನೋಡಿ ಫ್ರೆಂಡ್ಸ್, ಇವಾಗ ನಾನು ರೀಫಿಕ್ಸ್ ಮಾಡಿದ್ದೀನಿ, ಕ್ಲೀನ್ ಮಾಡಿಬಿಟ್ಟು ಇವಾಗ ಸೌಂಡ್ ಬರ್ತಾಯಿಲ್ಲ. ಸೊ ಈ ಒಂದು ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.